मा नि प्रवाह मुंदे नूर अरवत् ग्राम समस्या आगे हदिमूर जन सवीडा नापत आगे रस्ते सेतु हाला है कूड़े सरीपड़े सूचन सीएं बोमायी गृह कचेरी कृष्णा राज्य सरकार कोटि रूप परहार नूर कोटि रूप एनडीआरएफ अनदान बल्के कोटिगू हेच्चु अनदान डीसी बड़ी है मने बिद्दी बड़े समीक्षे 15 दिन आगे मने बिद्दी तक ऐसी 10,000 को सूचन पूर्ण मने बिंदे यद्यूरप सरकार 5 लक्ष परहार अर्ध बिंदे 3 लक्ष परहार अल हानि समीक्षे केंद्र तुम्हें केंद्र सचिव अमित शाह पत्र बरदे मुंदी देहली प्रवास वे भेटी मत परहार मनवियन अंत गृह कचेरी कृष्णा सीएं बसवराज बोम्मई ग्रामांतर एसएसएलसी विद्यार्थी विशेषवा प्रोत्साह अंत राज्य रैत अध्यक्ष बड़गलपुर नागेंद्र वत्ताय चामराजनगर जिले गुंडलपेटे पट्टण गुरुभवन एसएसएलसी परीक्ष नडसलैकु हठक के बिंदु परीक्ष देश के वो व्यवस्थे कर्नाटक के व्यवस्थे आगे देश राज्यदल्ली एसएसएलसी परीक्ष नडसिल्ल परीक्ष नडसिद इवरु साधिसिद्दादरू एनु अन्नुवंत प्रश्ने उंटागता इदे अंत बड़गलपुर नागेंद्र प्रश्ने माडिदारे अभिमानी आत्महत्या हेलिकाप्टर बंद माजी मुख्यमंत्री यडियूरप्प आक्सीजन दुरंत कुटुंब संतर के गुरी चामराजनगर जिला कोविड आस्पत्र मे तिंत आक्सीजन पूरे आगे 36 मंदी सवाल घटने ऐन आगे मुख्यमंत्री आगे यडियूरप्प मनस्सु करगल मुख्यमंत्री स्थान के राजीनामे को दिन यडियूरप्प कण्णीर हाकदू अभिमानी आत्महत्या यडियूरप्प कंडित विपर्यास अंत संतरस्त कुटुंब कोरोना मूरनेय अले बरुव साध्यते हिन्नेलेयल्लि जोग जलपात सेरिदंते तालूकिन सिगंदूरु क्षेत्र सेरिदंते धार्मिक स्थल मत्तु प्रवासी ताणगळिगे बरुवंतह होर जिल्ले मत्तु राज्यद प्रवासिगरु कोविड नेगेटिव वरदियन्न होंदिरबेकु अन्नुवंत नियम जारिगे तरबेकागिदे एंदु शासक एमएसएल अध्यक्ष एच आलप्प हरताळु अभिप्रायवन्नु व्यक्तपडिसिदारे इल्लिन नगरसभे रंगमंदिरदल्लि भानुवार कोविड सेरिदंते नेरे हानि कुरितंते करेयलादंत ಅಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದವರು ಈ ನಿಟ್ಟಿನಲ್ಲಿ ಸರ್ಕಾರದಿಂದ ಅಧಿಕೃತ ಮಾಹಿತಿ ಬಂದಿಲ್ಲ ಜಿಲ್ಲಾಧಿಕಾರಿಗಳು ಮುಂಜಾಗ್ರತಾ ಕ್ರಮವಾಗಿ ಕೆಲವು ಕಾರ್ಯಸೂಚಿಯನ್ನು ಅಳವಡಿಸಿಕೊಳ್ಳುವುದಕ್ಕೆ ಅವಕಾಶವನ್ನು ನೀಡಲಾಗಿದೆ ಇದನ್ನು ಬಳಸಿಕೊಂಡು ತಾಲೂಕಿನ ಪ್ರವಾಸಿ ತಾಣಗಳ ಕುರಿತಂತೆ ನಿಯಮವನ್ನು ರೂಪಿಸಬೇಕಾಗಿದೆ ಪ್ರಮುಖವಾಗಿ ಕೋವಿಡ್ ಪರೀಕ್ಷೆಯನ್ನು ಹೆಚ್ಚು ಮಾಡುವಂತ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆಗೆ ಸೂಚನೆಯನ್ನು ನೀಡಲಾಗಿದೆ ಅಂತ ಹೇಳಿದರು नानंतू मुख्यमंत्री आगे अगर गड्ड बिटंत चिमूर बीजेपी राष्ट्रीय प्रधान कार्यदर्शी सीटी रवि है कॉलेज दिन गड्ड बिटक बंदे गड्डदारी अंतर निजवा बहुत जन गड्ड बिड़बू यार सीएं आकांक्षी गड्ड बिड़ोके प्रारंभ मोदी विजयनगर महिलारलिंग भविष्य विचार बे गन पक्ष निष्ठे श्रम मेले नंबिके ऐनो भगवंत बरदानो ताई आशीर्वाद इो ग 15 दिन सीएं रेस विचार मध्यम हेसर बता नाने हलवर हेसर कूड़ा इतना योगानू इलवा बोम्मई योग कूड़ी बंद है केसवे एंब निरीक्षे कूड़ा एल रीतिया सहकार नम स्ने अंत बीजेपी राष्ट्रीय प्रधान कार्यदर्शी सीटी रवि है अदर बे ग नानू मुख्यमंत्री आगे अण गड बिट्रदल कॉलेज दिन नान गड निरंतर बिड़ता बंदी गड्ढदारी अंतर निज आगे भाला जन गड बिड़बू यारू मुख्यमंत्री आगे अंत आकांक्षी और बहुश गड बिड़क प्रारंभिसबहुदु ना
ಇದು ಮುಖ್ಯಮಂತ್ರಿಯ ಕಾರ್ಯದರ್ಶಿಯಾಗಿ ಪನ್ನುರಾಜ್ ವರ್ಗಾವಣೆ ಸೆಲ್ವಕುಮಾರ್ ಜಾಗಕ್ಕೆ ಆಗಿದೆ. ಪನ್ನುರಾಜ್ ಮುಖ್ಯಮಂತ್ರಿ ಕಾರ್ಯದರ್ಶಿಯಾಗಿದ್ದಂತ ಜಾಗಕ್ಕೆ ಈಗ ಸೆಲ್ವಕುಮಾರ್ ಕೃಷಿ ಅಭಿವೃದ್ಧಿ ಇಲಾಖೆಗೆ ವರ್ಗಾವಣೆ ಆಗಿದೆ. ಈ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಮುಖವಾಗಿ ಕಾರ್ಯಗಳನ್ನು ಕೂಡ ಈಗಾಗಲೇ ಸರ್ಕಾರದಿಂದ ಮಾಡಲಾಗಿದೆ. कुंदापुर अजेंद्र शेट्टी मर्डर केस अनूप शेट्टी वशक् पड़े पोलिस गोवा अनूप शेट्टी पोलिस वशक् ड्रीम फाइनेंस पालदार अजेंद्र अनूप उडुपी जिले कुंदापुर तालूकिन कालावर नंतर फोन स्विच आफ् परारियागिद्रु अनूप शेट्टी संशय मेले अनूप शेट्टिया वशक् पड़े कुंदापुर पोलिस उत्तर कन्नड जिले मूलक गोवा राज्य के परारियागोदक्के यत्न माता सदर्भली कोलेगीडाद राजेंद्र कारनल्ली एस्केप आगिद्द अनूप शुक्रवार तडरात्रि नडेदिद्दु बर्बर हत्यायागित्तु. शूटिंग नडेस्ता इद्दंत वेळे नटी शान्वी श्रीवास्तव अवरिगे पेट्टागिदे. सैंडलवुड नटी शान्वी श्रीवास्तव अवरिगे गायवागिदे. इन शूटिंग वे शान्वी कई के पेट बिंदे बैंक चित्र शूटिंग नड़ीता घटने नड़े शान्वी सद्य के रेस्टर याद गंभीर गाय शान्वी श्रीवास्तव के विश्रांति के अगत्यते हैं प्रजा टी के बैंक चित्र तेके ಕೋವಿಡ್ ಮೂರನೇ ಅಲೆಯನ್ನ ಗಂಭೀರವಾಗಿ ಪರಿಗಣಿಸಿ ನಿಯಂತ್ರಣ ಮಾಡುವುದಕ್ಕೆ ಕ್ರಮಗಳ ಕೈಗೊಳ್ಳಿ ಅಂತ ರಾಜ್ಯ ಸರ್ಕಾರಕ್ಕೆ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ ಶನಿವಾರ ಆಗ್ರಹಿಸಿದ್ದಾರೆ. ಮೈಸೂರಿನಲ್ಲಿ ಮಾಧ್ಯಮ ಮಿತ್ರರ ಜೊತೆಗೆ ಮಾತನಾಡಿದರು. ಸಾಂಕ್ರಾಮಿಕ ರೋಗವನ್ನು ಒಬ್ಬ ವ್ಯಕ್ತಿ ನಿರ್ವಹಣೆ ಮಾಡುವುದಕ್ಕೆ ಕಷ್ಟ ಆಗುತ್ತೆ. ಹೀಗಾಗಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಶೀಘ್ರಗತಿಯಲ್ಲಿ ಸಂಪುಟ ರಚನೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಮಹಾರಾಷ್ಟ್ರ ಹಾಗೂ ಕೇರಳ ರಾಜ್ಯಗಳಲ್ಲಿ ಕೋವಿಡ್ ಪ್ರಕರಣಗಳು ಹೆಚ್ಚಾಗಿದ್ದು ಎರಡು ರಾಜ್ಯಗಳಿಂದ ಬರುವಂತ ಪ್ರಯಾಣಿಕರ ಮೇಲೆ ಸರ್ಕಾರ ನಿರ್ಬಂಧವನ್ನು ಹೇರಬೇಕು ಅಂತ ಅವರು ಆಗ್ರಹಿಸಿದ್ದಾರೆ. ಈಗ ಮತ್ತೆ ಕೊರೋನಾ ಪಾಸಿಟಿವಿಟಿ ರೇಟ್ ಹೆಚ್ಚಾಗ್ತಾ ಇದೆ. ಹೀಗಾಗಿ ಈಗ ಮೂರನೇ ಅಲೆಯ ಬಾಗಿಲ ಬಳಿ ಬಂದು ನಿಂತಿದೆ. ಇಂತಹ ಸಂದರ್ಭದಲ್ಲಿ ಶಾಲೆ ಓಪನ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆಗಸ್ಟ್ 2 ರಂದು ಶಾಲೆ ಓಪನ್ ಮಾಡೋದಕ್ಕೆ ನಿರ್ಧಾರವನ್ನು ಮಾಡಿದ್ವಿ. ಆದರೆ ಶಾಲೆ ಓಪನ್ ಮಾಡೋದಕ್ಕೆ ಮುಖ್ಯಮಂತ್ರಿ ಭರವಸೆಯನ್ನ ಕೊಟ್ಟಿದ್ದಾರೆ. ಶಾಲೆ ಓಪನ್ ಮಾಡೋದಕ್ಕೆ ಸರ್ಕಾರ 4 ದಿನ ಗಡುವನ್ನ ರುಪ್ಸಾ ಕರ್ನಾಟಕದ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಹೇಳಿಕೆ ಕೊಟ್ಟಿದ್ದಾರೆ. ಶಾಲೆ ಪ್ರಾರಂಭಿಸತಕ್ಕಂತ ವಿಚಾರಕ್ಕೆ ಮತ್ತೊಮ್ಮೆ ಸರ್ಕಾರಕ್ಕೆ ಶಾಲೆ ಪ್ರಾರಂಭಿಸುವಂತೆ ಖಾಸಗಿ ಶಾಲೆಗಳ ಒಕ್ಕೂಟ ರುಪ್ಸಾ ಒತ್ತಾಯ ಮಾಡಿದೆ. ಕಳೆದ 3 ತಿಂಗಳಿಂದ ಶಾಲೆ ಪ್ರಾರಂಭಿಸುವಂತೆ ಒತ್ತಾಯವನ್ನು ಮಾಡುತ್ತಾನೆ ಬಂದಿದೆ. ವಿದ್ಯಾಗಮ ಪ್ರಾರಂಭಕ್ಕೆ ರುಪ್ಸಾ ಒತ್ತಾಯವನ್ನು ಮಾಡಿದೆ. ಶಾಲೆಯ ಆವರಣದಲ್ಲಿ ಪಾಠ ಮಾಡುವಂತದ್ದು ಪಾಳಿ ಪದ್ಧತಿಯಲ್ಲಿ ವಿದ್ಯಾಗಮ ತರಗತಿ ನಡೆಸುವಂತ ಕಾರ್ಯಕ್ರಮ ಇದನ್ನ ಸರ್ಕಾರ ಜಾರಿಗೆ ತರಲೇಬೇಕು. ಭೌತಿಕ ತರಗತಿಗಳನ್ನು ಪ್ರಾರಂಭ ಮಾಡಿದೆ ಹೋದ್ರೆ ವಿದ್ಯಾಗಮ ಅದರ ಜಾರಿಗೆ ತನ್ನೆ. ರುಪ್ಸಾ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಈ ರೀತಿಯಾಗಿ ಒತ್ತಾಯವನ್ನು ಮಾಡಿದ್ದಾರೆ. ವಿದ್ಯಾರ್ಥಿಗಳ ಪ್ರತಿಭೆಯನ್ನ ಕೇವಲ ಅವರು ಪಡೆದಿರುವಂತ ಅಂಕದ ಆಧಾರದ ಮೇಲೆ ಗುರುತಿಸದೆ ಅವರಿಗಿರುವಂತ ಪ್ರತಿಭೆ ಮತ್ತು ಕೌಶಲ್ಯವನ್ನ ಗುರುತಿಸಿ ಪೋಷಕರು ಪ್ರೋತ್ಸಾಹ ನೀಡಬೇಕು ಅಂತ ಪ್ರಧಾನ ಮತ್ತು ಜಿಲ್ಲಾ ಸೆಷನ್ಸ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷ ಸದಾಶಿವ ಎಸ್ ಸುಲ್ತಾನ್ ಪುರಿ ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಕ್ರೈಮ್ ರೇಟ್ ಹೆಚ್ಚುತ್ತಾ ಇರುವಂತ ಕಾರಣಕ್ಕೆ ನಗರದಾದ್ಯಂತ ಖಾಕಿ ಹದ್ದಿನ ಕಣ್ಣನ ಇಟ್ಟಿದೆ. ನಿನ್ನೆ ಬೆಳಗ್ಗೆ ಆಗ್ನೇಯ ವಿಭಾಗದಲ್ಲಿ ಸಂಜೆ ಪಶ್ಚಿಮ ವಿಭಾಗದಲ್ಲಿ ದಾಳಿಯನ್ನು ನಡೆಸಿ ರೌಡಿಗಳ ಮನೆಗಳ ಮೇಲೆ ದಾಳಿ ನಡೆಸಿದೆ ಖಾಕಿ ಪಡೆ. ಹೀಗಾಗಿ ನಗರದ ಪಶ್ಚಿಮ ವಿಭಾಗದ ವ್ಯಾಪ್ತಿಯಲ್ಲಿ ರೌಡಿಗಳು ಆಕ್ಟಿವ್ ಆಗಿದ್ರ ಅನ್ನುವಂತಹ ಹಿನ್ನೆಲೆ ದೂರುಗಳು ಕೇಳಿಬಂದಿತ್ತು. ಜುಲೈ 29ಕ್ಕೆ ಕಮಿಷನರ್ ಸರ್ಪ್ರೈಸ್ ವಿಸಿಟ್ ನೀಡಿದ್ದಾರೆ. ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರಖ್ಯಾತಿಯನ್ನು ಪಡೆಯತಾ ಇರುವಂತ ಪಾರಿವಾಳ ಸ್ಪರ್ಧೆ ಇದೀಗ ಇನ್ನಷ್ಟು ಹೆಸರು ಮಾಡುವಂತ ಉತ್ತುಂಗಕ್ಕೆ ಏರ್ತಾ ಇದೆ. ಇಂತಹ ಸ್ಪರ್ಧೆಯಲ್ಲಿ ವಿಜೇತರಾಗಿರುವಂತ ಕೆಲವರಿಗೆ ಇವತ್ತು ಕರ್ನಾಟಕ ಹೋಮಿಂಗ್ ಫಿಜನ್ ಫೆಡರೇಷನ್ ವತಿಯಿಂದ ಪ್ರತಿಭಾ ಪುರಸ್ಕಾರ ಹಾಗೂ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶೇಷಾದ್ರಿಪುರಂನ ಎಬಿ ವರದಾಚಾರ್ ಮೆಮೋರಿಯಲ್ ಹಾಲ್ನಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಗಣ್ಯರು ಸೇರಿದಂತೆ ಇನ್ನಿತರ ಪ್ರಮುಖರು ಭಾಗವಹಿಸಿದರು. ಈ ವೇಳೆ ಪ್ರಥಮ ದ್ವಿತೀಯ ತೃತೀಯ ಹೀಗೆ ಬಹುಮಾನವಾಗಿ ಬುಲೆಟ್ ಬೈಕ್ ಎರಡನೇ ಬಹುಮಾನವಾಗಿ ಆಕ್ಸಿಸ್ ಬೈಕ್ ಮೂರನೇ
ಬಹುಮಾನವಾಗಿ ಟಿವಿಎಸ್ ಎಕ್ಸೆಲ್ ಗಾಡಿಯನ್ನು ನೀಡಿ ಶುಭ ಕೋರಿದರು. ರಸ್ತೆಯಲ್ಲಿ ಬೂಟ್ ಮಾರಾಟದಿಂದ ಬಂದಂತ ಹಣದಿಂದ ಹಳೆಯ ಸುಕ್ಕುಗಟ್ಟಿದ ಚಮಚವನ್ನು ಒಬ್ಬ ವ್ಯಕ್ತಿ 90 ಪೈಸೆಗೆ ಖರೀದಿಸಿದರು ಮತ್ತು ಈಗ ಅದನ್ನ ರೂಪಾಯಿ 197,000 ಕ್ಕೆ ಮಾರಾಟ ಮಾಡಿದ್ದಾರೆ. ಅದು ಅದರ ಮೌಲ್ಯಕ್ಕಿಂತ 12 ಪಟ್ಟು ಹೆಚ್ಚು. ದಿ ಸನ್ ಪ್ರಕಾರ ವ್ಯಕ್ತಿ ತಾನು ಕೊಂಡ ಚಮಚ ಅನನ್ಯವಾಗಿದೆ ಅಂತ ಅರ್ಥಕೊಂಡು ಮತ್ತು ಇದು ಪುರಾತನ ವಸ್ತು ಅಂತ ಭಾವಿಸಿ ಅದನ್ನ ಖರೀದಿಸಿದ. ನಂತರ ಅವರು ಸೋಮರ್ಸೆಟ್ನ ಕ್ರುಕೇರ್ನ ಲಾರೆನ್ಸ್ ಅರಾಜುಗಾರನ ಸಂಪರ್ಕಿಸಿದರು ಮತ್ತು ಚಮಚವನ್ನು ಅರಾಜಿಗೆ ನೋಂದಾಯಿಸಿದರು. We'll be right back.